हाई फ्रेंड्स, वेलकम टू कन्नड टेक्स ऑन यूट्यूब चानल। फ्रेंड्स, नान चानल कैन मास्टर यहाँ रीतिया वीडियो एडिट के टिप्स निम्हे को तल्सकोड़ताी अरे ये वो शार्ट मूवीसन कूड़ा निम्बन कैन मास्टर ईजी एडिट फ्रेंड्स आ रीत नानुमे एडिटिंग तल्सकोड़ नान अंदी अदर नानी कैन मास्टर एडिटिंग वीडियोसन अपलोड ना वो चानल एडिटिंग वीडियोसन ऐनक अपलोडी कूड़ा एडिटिंग कल सल वीडियोस ना चानल अपलोडे इकोस्कर रीतिया कैन मास्टर उपयोगबा नानी तल्सकोड़ता हे वो वीडियोन वे वो वीडियो के बोर आगते वीडियो लांग आगते ईद निम्स आगेबूबा वीडियोस ईद निम्स इबूद यह रीतिया के पार्टन नानु वीडियोस अपलोडे फ्रेंड्स अदर नहीं चानल इवरे सब्सक्रैब आगे इवे सब्सक्रैब आगे बेल क्ली ना प्रति वो वीडियो नोटिफिकेशन कहते हैं ना अपलोडो वीडियो नहीं नोड़बू इवती वीडियो बंद कैन मास्टर इंट्रोडक्शन पार्ट आगे नानुम कैन मास्टर यहाँ सेटिंग अली आपशन बेला इवती वीडियो नानुमेंगे तल्सकोड़े मुद्दे वीडियो यहाँ रीत क्रियेट आपशन यहाँ रीत यूज कंप्लीट आगे तल्सकोड़ते शार्ट मूवीसन कूड़ा क्रियेटे स्टेटस वीडियोस सूपर अमेजिंग कैन मास्टर एडिट आ रीत ट्रिक तल्सकोड़ता हे अदर नहीं चल सब्सक्राइब आगे दय सब्सक्राइब आगे बेल आइकन क्लिक मे वीडियो इश दय लाइक वीडियोन आदू शेयर फ्रेंड्स बनी इवती वीडियो शुरुमी नानी एटिंग बैठे तल्सकोड़ते हैं फ्रेंड्स बनी फ्रेंड्स इवतना वीडियो शुरू हाई फ्रेंड्स इकोस्कर निम्हे मोदी वो कैन मास्टर अप्लिकेशन बे कैन मास्टर अप्लिकेशन गूगल प्ले स्टोर होगी डौनलोड मेले मेड विथ कैन मास्टर अंत मेले वाटर मार्क बंद अदर नहीं यूट्यूब ओपन सर्च मॉड एपीकेस कैन मास्टर अंत कैन मास्टर मॉड एपीकेशन सर्चने निम्हे अल यीत विदाउट वाटर मार्क कैन मास्टर डौनलोडर नहीं वीडियोस नो डोडो अथवा डैरेक्टी क्रोम के होंगे मॉड एपीकेस अंत सर्च मे अल्ली कैन मास्टर ईजी डौनलोड अल विदाउट वाटर मार्क एला एसेट स्टोर फ्री आगे डौनलोड प्रीमियम अनलॉक फ्रेंड्स कैन मास्टर ओपन मोदे नानू कूड़ा कैन मास्टर डौनलोड नंतर निम्हे इवग नान तोर्सकोड़ते इल्ली नोडबहुदु ओंदु प्लस अन्नु काणुत्ते नीवु यावदे ओंदु इदन्न एडिट माडबेकु अंद्रे मोदलु नीवु प्लस मेले क्लिक माडबेकागुत्ते निमगे इल्ली मूरु रीतियाद ओंदु प्रोजेक्ट अंद्रे आस्पेक्ट रेशियो नल्ली नीवु प्रोजेक्ट न क्रियेट माड्कोबहुदु इदु आस्पेक्ट रेशियोस अंतारे इल्ली मूरु इरुत्ते 16:9 इरुत्ते 9:16 इरुत्ते अंद्रे 1:1 इरुत्ते अदु स्क्वेर सैज आगिरुत्ते इवेरडु रेक्टांगल सैज नल्ली इरुत्ते नानु इवाग 16:9 आस्पेक्ट रेशियो न सेलेक्ट माडिदिनि निमगे वीडियो याव रीतियागि बेकु आ ओंदु आस्पेक्ट रेशियोस न नीवु इल्ली सेलेक्ट माड्कोबेकागुत्ते इवाग नानु इल्ली इरुवंत ओंदोंदे आप्शन बैंक निम्हे तल्सकोड़ते मोदी मीडिया तल्सकोड़ते इलामेंगे कानसोद मिद आपशन अदर ना मीडिया तल्सकोड़ता मीडियादल मीडिया मेले क्ली ग्यलरी ओपन आगते निम्हे बेदा वो वीडियो फोटोसे ग्यलरी फोटो ये बरते अली फोटोस सेलेक्ट मे फ्रेंड्स नोड़बू नानी फोटो सेलेक्ट मे वीडियो तम नईल सेलेक्ट मीन नहीं नोड़ताबाग नेक्स्ट इलेमेंगे आपशन का ना मीडिया निम्हे गुत लेयर तल्सकोड़ता हे लेयर मेले क्ली इू कीडिया बरत अरे फोटो मेले इन लेयर आडो मीडिया हादसे नानीव वीडियो आडी नोड़ इले लेयर मेले वो वीडियो बनु रीत फोटो वीडियोसने मेले रीत सेलेक्ट मोबाइल यह वीडियो लेयर इले बंदी फ्रेंड्स लेयर कूड़ा गोतल मत लेयर मेले क्ली एफेक्ट्स बेसिक एफेक्ट अंत ब्लर मोदे फ्रेंड्स नोड़बू स्क्रीन मेले ब्लर आता है रीत ब्लर मोबाइल इन एफेक्ट गेटमोर अदा मुझे वो वीडियो निम्हे तल्सकोड़ते हैं गेटमोर अंदर ऐन नोड़बू रीत ब्लर कूड़ा मोबाइल फ्रेंड्स लेयर मेले क्ली इन तोर्ती ओवरले अंत ओवरले मेले क्ली स्टिकर्स निम्हे गेटमोर डौनलोड मुझे तल्सकोड़ते हैं क्लासिक स्टिकर्स रीतियाद स्टिकर्स निम्हे फ्री आगे नहीं नोड़ता रीतियाद स्टिकर्स सेलेक्ट मोबाइल इवग नानु लेयर मेले क्ली टेक्स्ट आडबी टेक्स्ट अंत इन टेक्स्ट कूड़ा आडबू नेक्स्ट मत लेयर मेले क्ली हैंड रईटिंग अंतरेंगे बेदा वो शेप चूज मूँ इले रीतिया ड्रा मोबाइल हैंड रईटिंगली
ಗೊತ್ತಾಯ್ತಲ್ಲ ನಿಮಗೆ ಬೇಕಾದಂತ ಒಂದು ಶೇಪ್ಸ್ ಎಲ್ಲ ನಿಮಗೆ ಇಲ್ಲಿ ಸಿಗುತ್ತೆ. ಈ ರೀತಿ ಆರೋ ಮರಕ್ಕೆಲ್ಲ ನಿಮಗೆ ಸಿಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಡ್ರಾನ ಮಾಡ್ಕೋಬಹುದು. ನೆಕ್ಸ್ಟ್ ಬಂದರೆ ನಿಮಗೆ ಇಲ್ಲಿ ವಾಯ್ಸ್ ಅಂತ ಒಂದು ಆಪ್ಷನ್ ಕಾಣ್ತದೆ. ಈ ಒಂದು ವಾಯ್ಸಿಂದ ಏನು ಉಪಯೋಗ ಅಂದರೆ ನೀವು ಯಾವುದೇ ಒಂದು ಫೋಟೋನ ಆ್ಯಡ್ ಮಾಡಿರ್ತೀರ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮೊಂದು ವಾಯ್ಸ್ನ ಕೊಡ್ಬೋದು. ಅದು ಯಾವ ರೀತಿಯಾಗಿ ವಾಯ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸ್ಟಾರ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಒಂದು ವಾಯ್ಸ್ನ ಕೊಡಬೇಕಾಗತ್ತೆ. ನೋಡಿ, ಇವಾಗ ನಾನೊಂದು ವಾಯ್ಸ್ನ ಕೊಡ್ತೇನೆ, ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಹಲೋ, ವೆಲ್ಕಮ್ ಟು ಕನ್ನಡ ಟೆಕ್ಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇವಾಗ ಒಂದು ವಾಯ್ಸನ್ನು ಕೊಟ್ಟಿದ್ದೀನಿ ನಾನು, ಇವಾಗ ಪ್ಲೇ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನೀವು ಒಂದು ವಾಯ್ಸ್ ಓವರ್ನ ಕೊಡ್ಬೋದಾಗಿರುತ್ತೆ. ಆಮೇಲೆ ಇಲ್ಲಿ ಕಾಣ್ತಾ ಇದೆಲ್ಲ ಇದೇನು ಗೊತ್ತಾ, ಆಕ್ಸೆಸ್ ಸ್ಟೋರ್ ಆಗಿರುತ್ತೆ. ಇಲ್ಲಿ ಸ್ಟೋರ್ನಿಂದ ನೀವು ನಿಮಗೆ ಬೇಕಾದ ಓವರ್ಲೆ ಮತ್ತು ಎಫೆಕ್ಟ್ ಎಲ್ಲ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ಪಾರ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಆಮೇಲೆ ಇಲ್ಲಿರುತ್ತೆ ನೋಡಿ, ಈ ಒಂದು ಆಪ್ಷನ್ನಿಂದ ನೀವು ರೀಡು, ಇದು ರೀಡು ಆಗಿರುತ್ತೆ. ನೀವು ಯಾವುದನ್ನು ಡಿಲೀಟ್ ಮಾಡಿರ್ತೀರೋ ಅದು ಮತ್ತೆ ರೀಗೇನ್ ಮಾಡ್ಬೋದಾಗಿರುತ್ತೆ. ನೋಡಿ, ಇವಾಗ ಇದನ್ನು ಡಿಲೀಟ್ ಮಾಡ್ತೀನಿ, ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡೋ ರೀಡು, ಅಲ್ಲಿ ಆ ಒಂದು ವಾಯ್ಸ್ ಓವರ್ ಬಂದಿದೆ. ಮತ್ತೆ ಇವಾಗ ರೀಡು ಮಾಡಿದಾಗ ಅದು ಕೆಳಗಿರುತ್ತೆ, ಅದು ಅಂಡು ಅಂತ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ಅದು ಮತ್ತೆ ಬರುತ್ತೆ. ಈ ರೀತಿಯಾಗಿ ನೀವು ಈ ಒಂದು ಎರಡು ಆಪ್ಷನ್ ಯೂಸ್ ಮಾಡ್ಕೋಬೋದು. ನಂತರ ಇಲ್ಲಿದೆ ನೋಡಿ, ಇದು ಕ್ಯಾಪ್ಚರ್ ಅಂತ ಈ ಒಂದು ಆಪ್ಷನ್ ಬಂದು, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಮೂರು ಆಪ್ಷನ್ ಬರುತ್ತೆ. ಕ್ಯಾಪ್ಚರ್ ಆ್ಯಂಡ್ ಸೇವ್ ಅಂತ ಇರುತ್ತೆ. ಕ್ಯಾಪ್ಚರ್ ಆ್ಯಂಡ್ ಸೇವ್ ಅಂದರೆ ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಅದನ್ನು ಕ್ಯಾಪ್ಚರ್ ಮಾಡಿ ಅದು ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ಇಲ್ಲೊಂದು ಫೋಟೋ ಕ್ರಿಯೇಟ್ ಆಗಿ ಆ ಒಂದು ಫೋಟೋ ಸ್ಕ್ರೀನ್ ಶಾಟ್ ಥರ ಸೇವ್ ಆಗಿರುತ್ತೆ. ಮತ್ತು ಅದ್ರ ಮೇಲೆ ಕ್ಲಿಕ್ ಮಾಡೋದು ಸೆಕೆಂಡ್ ಒಂದು ಆಪ್ಷನ್ ಇರುತ್ತೆ, ಕ್ಯಾಪ್ಚರ್ ಆ್ಯಂಡ್ ಆ್ಯಡ್ ಆಸ್ ಕ್ಲಿಪ್ ಅಂತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇದನ್ನು ಕ್ಲಿಕ್ ಮಾಡಿ ಇಲ್ಲೊಂದು ಕ್ಲಿಪ್ ಆಗಿ ಆ್ಯಡ್ ಮಾಡಿದೆ. ನೋಡಿ, ನೀವು ನೋಡ್ತಾ ಇರೋದು ಇಲ್ಲೊಂದು ಕ್ಲಿಪ್ ಆಗಿ ಆ್ಯಡ್ ಆಗಿದೆ. ಮತ್ತು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಕ್ಯಾಪ್ಚರ್ ಆ್ಯಂಡ್ ಆ್ಯಡ್ ಆಸ್ ಲೇಯರ್ ಅಂತ ಇದೆ, ಅದನ್ನು ಕ್ಯಾಪ್ಚರ್ ಮಾಡಿ ಲೇಯರ್ ಆಗಿ ಆ್ಯಸ್ ಅಲ್ಲಿ ಆ್ಯಡ್ ಮಾಡುತ್ತೆ. ನೋಡ್ಬೋದು, ಇವಾಗ ಲೇಯರ್ ಆಗಿ ಬಂದಿದೆ. ಅವಾಗ ಕ್ಲಿಪ್ ಆಗಿ ಬಂದಿತ್ತು, ಇವಾಗ ಒಂದು ಲೇಯರ್ ಕೂಡ ಬಂದಿದೆ. ಇವಾಗ ಶೇರ್ ಅಂತ ಇದೆಯಲ್ಲ, ಶೇರ್ ಆಪ್ಷನಿಂದ ಏನು ಉಪಯೋಗ ಅಂದರೆ, ಈ ಒಂದು ಶೇರ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನೀವು ಅಲ್ಲಿ ಕ್ರಿಯೇಟ್ ಮಾಡಿದಂಥ ಒಂದು ವಿಡಿಯೋ ಆಗಿರ್ಬೋದು, ಪ್ರಾಜೆಕ್ಟ್ ನಿಮ್ಮೊಂದು ಪ್ರಾಜೆಕ್ಟ್ ಅಂತಲೇ ಅಂದ್ಕೊಳ್ಳಿ. ಇವಾಗ ಅದನ್ನು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಬೋದು. ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆ ಒಂದು ವಿಡಿಯೋ ನಿಮ್ಮೊಂದು ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ನಂತರ ಇವಾಗ ನಿಮಗೆ ಇಲ್ಲಿ ತಿಳಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ, ಸೆಟ್ಟಿಂಗ್ ಅಂತ ಇದೆ. ಈ ಒಂದು ಸೆಟ್ಟಿಂಗ್ನಲ್ಲಿ ಆಡಿಯೋ ಅಂತ ಇದೆ, ನೀವು ಇದನ್ನು ಎನೇಬಲ್ ಮಾಡಿಕೊಂಡ್ರೆ ಆಟೋ ಮಾಸ್ಟರ್ ವಾಲ್ಯೂಮ್ನ ಇಲ್ಲಿ ಫೇಡ್ ಇನ್ ಅಂತ ಇದೆ. ಫೇಡ್ ಇನ್ ಎನೇಬಲ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಮೊಂದು ವಾಯ್ಸ್ ಆ ಒಂದು ವಿಡಿಯೋದಲ್ಲಿ ನಿಧಾನವಾಗಿ ಫೇಡ್ ಆಗಿ ಓಪನ್ ಆಗುತ್ತೆ, ನಿಧಾನವಾಗಿ ವಾಯ್ಸು ಬರುತ್ತೆ ಅಂತಲೇ ಹೇಳ್ಬೋದು. ಫೇಡ್ ಔಟ್ ಅಂದರೆ ಎಂಡ್ ಆಫ್ ದ ಪ್ರಾಜೆಕ್ಟ್ ಅಂತ ಇದೆ. ಇದನ್ನು ಎನೇಬಲ್ ಮಾಡಿಕೊಂಡ್ರೆ ನಿಮ್ಮ ಒಂದು ಲಾಸ್ಟ್ನಲ್ಲಿ ನಿಮ್ಮೊಂದು ವಿಡಿಯೋ ಲಾಸ್ಟ್ನಲ್ಲಿ ವಾಯ್ಸ್ ಬರುತ್ತಲ್ಲ, ಅದು ನಿಧಾನವಾಗಿ ಬರುತ್ತೆ, ಅಂದರೆ ನಿಧಾನವಾಗಿ ಕ್ಲೋಸ್ ಆಗುತ್ತೆ. ವಿಡಿಯೋನು ಅದೇ ರೀತಿಯಾಗಿ ಫೇಡ್ ಇನ್ ಅಂದ್ಕೊಂಡ್ರೆ ನಿಧಾನವಾಗಿ ಬ್ಲ್ಯಾಕ್ ಸ್ಕ್ರೀನ್ನಲ್ಲೇ ನಿಮ್ಮೊಂದು ವಿಡಿಯೋ ನಿಧಾನವಾಗಿ ಓಪನ್ ಆಗುತ್ತೆ. ಇಲ್ಲಿ ಫೇಡ್ ಔಟ್ ಅಂತ ಇದೆ, ಇದನ್ನು ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು ವಿಡಿಯೋ ನಿಧಾನವಾಗಿ ಈ ರೀತಿಯಾಗಿ ನಿಧಾನವಾಗಿ ಇಲ್ಲಿ ಕ್ಲೋಸ್ ಆಗುತ್ತೆ. ಇದು ವಿಡಿಯೋ ಫೇಡ್ ಇನ್ ಫೇಡ್ ಔಟ್ನ ಒಂದು ಉಪಯೋಗ ಆಗಿರುತ್ತೆ. ಹಾಗೆ ಎಡಿಟಿಂಗ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಫೋಟೋ ಕ್ಲಿಪ್, ಡಿಫಾಲ್ಟ್ ಡ್ಯೂರೇಷನ್ ಆಫ್ ಎ ಫೋಟೋ ಕ್ಲಿಪ್ ಅಂತ ಇದೆ. ನೀವು ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಎಷ್ಟು ಸೆಕೆಂಡ್ ಬೇಕಷ್ಟು ಸೆಕೆಂಡ್ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈಗ 2 ಸೆಕೆಂಡ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಒಂದು ಮೀಡಿಯಾಗೆ ಹೋಗಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತಿರಲ್ಲ, ಆ ಒಂದು ಫೋಟೋ 2 ಸೆಕೆಂಡ್ಗೆ ಅಲ್ಲಿ ಆ್ಯಡ್ ಆಗುತ್ತೆ. ನೀವೇನು 5 ಸೆಕೆಂಡ್ ಇಟ್ಕೊಂಡ್ರೆ 5 ಸೆಕೆಂಡ್ಗೆ ಆ್ಯಡ್ ಆಗುತ್ತೆ. ಇದು ನೀವು 5 ಸೆಕೆಂಡ್ಗೆ ಇಟ್ಟು ನೋಡಿ, ಇವಾಗ ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೇನೆ ಮೀಡಿಯಾಗೆ ಹೋಗಿ, ನೀವು ನೋಡ್ಬೋದು. ನೋಡಿ, ಇವಾಗ ಈ ಒಂದು ಫೋಟೋನ ನಾನು ಸೆಲೆಕ್ಟ್ ಮಾಡಿದೆ, ಇದು ಎಷ್ಟು 5 ಸೆಕೆಂಡ್ ಇದೆ ಅಂದರೆ 4.999 ಸೆಕೆಂಡ್ ಇದೆ. ಇದು 5 ಸೆಕೆಂಡ್ ಬಂದಿದೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಅಲ್ಲಿ ಫೋಟೋ ಡ್ಯೂರೇಷನ್ ಕ್ಲಿಪ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಹಾಗೆ ಡಿಫಾಲ್ಟ್ ಫೋಟೋ ಲೇಯರ್ ಅಂತ ಇರುತ್ತಲ್ಲ, ಡ್ಯೂರೇಷನ್ ಆಫ್ ಲೇಯರ್ ಅಂತ, ಇದನ್ನು ಕೂಡ ಅದೇ ರೀತಿಯಾಗಿ ಲೇಯರು ಎಷ್ಟು ಸೆಕೆಂಡ್ಗೆ ಇರಬೇಕಂತ ನೀವಿಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ಇದನ್ನು 5 ಸೆಕೆಂಡ್ಗೆ ಇಟ್ಟು ನೀವು ಲೇಯರ್ ಒಂದು ಲೇಯರ್ನೇ ಚೂಸ್ ಮಾಡಿದ್ರೆ ಅದು 5 ಸೆಕೆಂಡ್ಗೆ ಬರುತ್ತೆ. ಇವಾಗ ಎಡಿಟಿಂಗ್ನಲ್ಲಿ ಇಲ್ಲಿ ಪಾನ್ ಆ್ಯಂಡ್ ಝೂಮ್ ಮೋಡ್ ಆಫ್ ಎ ಫೋಟೋ ಕ್ಲಿಪ್ ಅಂತ ಇದೆ. ಇದನ್ನು ನೀವು ಫಿಟ್ ಸ್ಕ್ರೀನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ತೋರಿಸ್ತೀನಿ. ಇವಾಗ ಫಿಟ್ ಸ್ಕ್ರೀನ್ ಅಂತ ಹಾಕ್ಕೊಂಡ್ರೆ ನೀವು ಒಂದು ಫೋಟೋನ ಇವಾಗ ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಒಂದು ಫೋಟೋ ಸೈಜ್ 16:9 ಆಗಿರ್ಬೋದು, 9:16 ಆಗಿರ್ಬೋದು, ಅದು ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ನಿಮಗೆ ಅಲ್ಲಿ ಒಂದು ಫೋಟೋ ಬರುತ್ತೆ. ನಾನು ಇವಾಗ ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಇವಾಗ ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ, ಫಿಟ್ ಸ್ಕ್ರೀನ್ ಹಾಕೋರೆ ಈ ಒಂದು ಫೋಟೋ ಸೈಜು 9:16 ಇದೆ, ಇದು ಹೀಗೆ ಬಂದಿದೆ. ಇವಾಗ ನಾನು ನಿಮಗೆ ಸೆಟ್ಟಿಂಗ್ನ ಚೇಂಜ್ ಮಾಡಿ ತೋರಿಸ್ತೀನಿ. ಎಡಿಟಿಂಗ್ಗೆ ಹೋಗಿ ಫಿಲ್ ಸ್ಕ್ರೀನ್ ಅಂತ ಇದೆ, ಇದನ್ನು ನೀವೇನಾದ್ರೂ ಆನ್ ಮಾಡಿಕೊಂಡ್ರೆ ನೀವು ಒಂದು ಫೋಟೋನ ಸೆಲೆಕ್ಟ್ ಮಾಡಿಕೊಂಡ್ರೆ, ನಾನು ಇವಾಗ ಅದೇ ಒಂದು ಫೋಟೋನ ಸೆಲೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ.
ಈ ರೀತಿ ಸ್ಕ್ರೀನ್ ಎಲ್ಲ ಫುಲ್ ಫಿಲ್ ಆಗಿರುತ್ತೆ, ಫಿಲ್ ಸ್ಕ್ರೀನ್ ಅಂದರೆ. ಹಾಗೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟಿಂಗ್ಗೆ ಹೋದರೆ ಕೆನ್ ಬರ್ನ್ಸ್ ರ್ಯಾಂಡಮ್ ಅಂತ ಇದೆ, ಇದನ್ನು ನೀವು ಚೂಸ್ ಮಾಡಿಕೊಂಡು ಏನಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ರ್ಯಾಂಡಮ್ ಆಗಿ ಯಾವ ರೀತಿ ಬೇಕೋ ಅವ್ರ ರೀತಿಯಾಗಿ ಕಸ್ಟಮೈಸ್ ಆಗಿ ಆ್ಯಡ್ ಆಗುತ್ತೆ. ಫೇಸ್ ರೆಕಗ್ನಿಷನ್ ಅಂತ ಇರುತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಯಾವುದೇ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಒಂದು ಫೋಟೋದಲ್ಲಿ ಫೇಸ್ನ ರೆಕಗ್ನೈಸ್ ಮಾಡುತ್ತೆ. ಆ ಒಂದು ಫೇಸ್ ಎಲ್ಲಿದೆ ಅಲ್ಲಿಗೆ ನಿಮಗೆ ಒಂದು ಫೋಟೋನ ಇಲ್ಲಿ ಹಾಕುತ್ತೆ. ನೋಡಿ, ನಿಮಗೆ ಒಂದು ಫೋಟೋನ ಆ್ಯಡ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ಒಂದು ಫೋಟೋನ ಆ್ಯಡ್ ಮಾಡಿದ್ದೀನಿ, ನಿಮಗೆ ಅಲ್ಲಿ ಫೇಸ್ ಎಲ್ಲಿ ಕಾಣ್ತಾ ಇದೆ ಅದನ್ನು ಇದು ರೆಕಗ್ನೈಸ್ ಮಾಡಿ ಅಲ್ಲಿ ನಿಮಗೆ ತೋರಿಸ್ತಾ ಇದೆ. ಇವಾಗ ಇದಿಷ್ಟು ಸೆಟ್ಟಿಂಗ್ನ ಇನ್ಫಾರ್ಮೇಷನ್ ಆಗಿದೆ. ನಂತರ ಸೆಟ್ಟಿಂಗ್ ಕೆಳಗೆ ಒಂದು ಆಪ್ಷನ್ ಕಾಣುತ್ತಲ್ಲ, ಇದನ್ನು ನೀವೇನು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಇಲ್ಲಿ ಎಡಿಟಿಂಗ್ ಮಾಡಿರ್ತೀರಲ್ಲ ಅದನ್ನೆಲ್ಲ ಇಲ್ಲಿ ಫುಲ್ ವ್ಯೂನಲ್ಲಿ ಲಾರ್ಜ್ ಸೈಜಲ್ಲಿ ವ್ಯೂ ಮಾಡ್ಬೋದು. ಹಾಗೆ ವಿಡಿಯೋ ಕೂಡ ಇಲ್ಲಿ ಕೆಳಗೆ ಪ್ಲೇ ಆಗ್ತಾ ಇರುತ್ತೆ, ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ವಿಡಿಯೋ ಹೋಗುತ್ತೆ, ಹಾಗೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ವಿಡಿಯೋ ಬರುತ್ತೆ. ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು. ಇವಾಗ ಇದನ್ನು ಮತ್ತೆ ಕ್ಲಿಕ್ ಮಾಡಿದ್ರೆ ಅದು ಮಾಮೂಲಿ ಸೈಜ್ಗೆ ಆಗುತ್ತೆ. ಇಲ್ಲಿ ಲಾಸ್ಟಲ್ಲಿ ಒಂದು ಆಪ್ಷನ್ ಇದೆಯಲ್ಲ ಫಾರ್ವರ್ಡ್ ಆಪ್ಷನ್, ಈ ರೀತಿಯಾಗಿ ಲಾಸ್ಟ್ಗೆ ಹೋಗ್ಬೋದು, ಹಾಗೆ ಫಸ್ಟ್ಗೂ ಕೂಡ ಈಸಿಯಾಗಿ ಬರ್ಬೋದು. ಫ್ರೆಂಡ್ಸ್ ನೀವು ಎಡಿಟಿಂಗ್ ಮಾಡುವಾಗ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು ಕೀ. ಹಾಗೆ ನಿಮಗೆ ಇವಾಗ ತಿಳಿಸ್ಕೊಡ್ತೇನೆ, ಒಂದು ಲೇಯರ್ನ ಆ್ಯಡ್ ಮಾಡಿದ್ರೆ ಇನ್ನೂ ಕೆಲವು ಆಪ್ಷನ್ಗಳು ಬರುತ್ತೆ, ನಿಮಗೆ ಅದನ್ನು ತಿಳಿಸ್ಕೊಡ್ತೇನೆ. ನೋಡಿ, ಇವಾಗ ಇವಾಗ ನಾನೊಂದು ಲೇಯರ್ನ ಆ್ಯಡ್ ಮಾಡಿದ್ದೀನಿ, ಇಲ್ಲಿ ಒಂದು ಎಕ್ಸ್ಟ್ರಾ ಆಪ್ಷನ್ ಬಂದಿದೆ, ಇದೇನೆಂದರೆ ಆ್ಯನಿಮೇಷನ್ ಕೀ ಅಂತ. ಈ ಆ್ಯನಿಮೇಷನ್ ಕೀಯಿಂದ ಏನು ಉಪಯೋಗ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಇಲ್ಲಿ ಇನ್ನೊಂದು ಬಂದಿದೆ, ಇದು ಪಿನ್ ಅಂತ, ಇದು ಪಿನ್ ಫ್ಯೂಚರ್ ಅಂತ, ಇದು ಪಿನ್ ಅಂತ. ಇದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಹೆಸರುಗಳನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಇವಾಗ. ಹಾಗೆ ಇಲ್ಲಿ ಕಾಣ್ತೇವೆ ನೋಡಿ, ಇದು ಸೀಸರು, ಇದರ ಹೆಸರು ಟ್ರಿಮ್ ಅಂತ. ಇದ್ರ ಪಕ್ಕ ಕಾಣ್ತಾ ಇದೆ ನೋಡಿ, ಇದು ಸ್ಪ್ಲಿಟ್ ಸ್ಕ್ರೀನ್ ಅಂತ. ಫ್ರೆಂಡ್ಸ್ ಇದ್ರ ಬಗ್ಗೆ ಕೂಡ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇದು ರೊಟೇಷನ್ ಅಂತ, ಇದನ್ನು ರೊಟೇಷನ್ ಮಾಡ್ಕೋಬೋದು ನಿಮ್ಮ ಫೋಟೋಸ್ನ. ಹಾಗೆ ಇಲ್ಲಿ 3 ಡಾಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಒಂದು ಲೇಯರ್ನ ಡೂಪ್ಲಿಕೇಟ್ ಮಾಡ್ಬೋದು, ಹಾಗೆ ಫ್ರಂಟಿಗೆ ತೊಗೊಂಬರ್ಬೋದು, ಹಾಗೆ ಬ್ಯಾಕು ಕೂಡ ತೊಗೊಂಡೋಗ್ಬೋದು. ಈ ರೀತಿಯಾಗಿ ಜಾಸ್ತಿ ಲೇಯರ್ ಇದ್ದರೆ ಇದನ್ನು ಬ್ಯಾಕ್ ವರ್ಡ್ ಫ್ರಂಟ್ ವರ್ಡ್ ತರೋದಕ್ಕೆ ಈ ಒಂದು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈಸಿಯಾಗಿ ನಾವು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್ ಇದಿಷ್ಟು ಇವತ್ತಿನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿಯಾಗಿ ಆಸೆಟ್ ಸ್ಟೋರ್ನಿಂದ ಎಲ್ಲ ಒಂದು ಓವರ್ಲೆಸ್ನ ಡೌನ್ಲೋಡ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು, ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ.